ವೆಜ್ ವಂಡರ್ಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೀವು ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮನೆಗೆ ಈಗ ಹೊಸ ಫ್ರಿಡ್ಜ್ ಬಂದಿದೆ. ತುಂಬಾ ದಿನಗಳಿಂದ ನಾವು ಒಂದು ಫ್ರಿಡ್ಜ್ ಅನ್ನ ತಗೊಳ್ಬೇಕು ಅಂತ ಅನ್ಕೊಳ್ತಾ ಇದ್ವಿ. ಅಂದ್ರೆ ಮೊದ್ಲು ಇರೋದು ಡಬಲ್ ಡೋರೇ ಆಗಿತ್ತು, ಬಟ್ ಸ್ವಲ್ಪ ಚಿಕ್ಕದಿತ್ತು. ಮತ್ತೆ ಸೊ ಇವತ್ತು ನಾವು ಹೊಸ ಫ್ರಿಡ್ಜ್ ಅನ್ನ ತಗೊಂಡಿದೀವಿ. ಹೈಯರ್ ಕಂಪ್ನಿದು ಮತ್ತೆ HRB ಫ್ರಿಡ್ಜ್ ಇದು. ಮತ್ತೆ ನಾವು ಈ ಫ್ರಿಡ್ಜ್ ಅನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ವಿ, ಯಾಕೆ ಈ ಫ್ರಿಡ್ಜ್ ನಮ್ಗೆ ಇಷ್ಟ ಆಯ್ತು, ಏನೇನೆಲ್ಲ ಫೀಚರ್ಸ್ ಇದೆ ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ. ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಇದು ಅಂದ್ರೆ ನಮ್ಗಿಂತ ನೋಡಿ ಫ್ರೆಂಡ್ಸ್, ನಮ್ಗೆ ಇಷ್ಟು ಹೈಟ್ ಇದೆ ಇದು. ಆಕ್ಚುಲಿ ತುಂಬಾ ದೊಡ್ಡದಿದೆ ಅಂತ ಹೇಳ್ಬೋದು. ಮತ್ತೆ ನೋಡಿ 1 2 3 4 ಕಂಪಾರ್ಟ್ಮೆಂಟ್ಸ್ ಇದೆ ಇಲ್ಲಿ. ಸೊ ಮತ್ತೆ ಇದನ್ನ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಚಿಕ್ಕದು ಬೇಕು ಅಂದ್ರೆ ಚಿಕ್ಕದು, ಇಲ್ಲಿ ನೋಡಿ ಬೇರೆ ಇಲ್ಲಿ ಕೂಡ ಹೀಗೆ ಕೊಟ್ಟಿದ್ದಾರೆ. ಸೊ ಚಿಕ್ಕದು ಬೇಕು ಅಂದ್ರೆ ಇದನ್ನ ಮೇಲ್ಗಡೆ ಹಾಕೊಂಡ್ರೆ ಚಿಕ್ಕದಾಗತ್ತೆ, ಮತ್ತೆ ದೊಡ್ಡ ಬೇಕು ಅಂದ್ರೂ ಇದು ಒಂದು ನಾವು ರಿಮೂವ್ ಮಾಡಿ ಕೂಡ ಇಟ್ಕೊಳ್ಬಹುದು. ಮತ್ತೆ ಅದರಲ್ಲೂ ನಮಗೆ ಹೆಣ್ಮಕ್ಳಿಗಂತೂ ಎಷ್ಟು ದೊಡ್ಡ ಫ್ರಿಡ್ಜ್ ಇದ್ರೂ ಕಡಿಮೆನೆ ಅಂತ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಮತ್ತೇನಂದ್ರೆ ನಾವು ಯೂಸ್ವಲ್ ಆಗಿ ಫ್ರಿಡ್ಜ್ ಅನ್ನ ತಗೊಳ್ಳುವಾಗ ಸ್ವಲ್ಪ ದೊಡ್ಡ ಫ್ರಿಡ್ಜ್ ಅನ್ನೇ ತಗೊಳ್ಬೇಕು ಫ್ರೆಂಡ್ಸ್, ಯಾಕಂದ್ರೆ ನಾವು ಪದೇ ಪದೇ ಚೇಂಜ್ ಮಾಡ್ತಾ ಇರೋದಿಲ್ಲ ಅಲ್ವಾ. ಸೊ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ನಾವು ಇದನ್ನ ಸ್ವಲ್ಪ ದೊಡ್ಡ ತಗೊಂಡ್ಬಿಟ್ರೆ ನಮಗೆ ಒಂದು ವಾರಕ್ಕಾಗುವಷ್ಟು ದೋಸೆ ಹಿಟ್ಟನ್ನು ಕೂಡ ರುಬ್ಬಿ ಫ್ರಿಡ್ಜ್ ಅಲ್ಲಿ ಕೂಡ ಸ್ಟೋರ್ ಮಾಡ್ಕೊಳ್ಬಹುದು. ಸೊ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ ಈ ಕಡೆಗೂ ಅಷ್ಟೇ ಫ್ರೆಂಡ್ಸ್, 1 2 3 4 5 6 ಕಂಪಾರ್ಟ್ಮೆಂಟ್ಸ್ ಇದೆ. ಸೊ ನಮ್ಗೆ ಏನಾದ್ರೂ ಐಟಮ್ಗಳನ್ನ ಕೆಚಪ್, ಸಾಸು ಮತ್ತೆ ಕೆಲವೊಂದು ಸಾಂಬಾರ್ ಪುಡಿಗಳು ಎಲ್ಲ ನಾವಿಲ್ಲಿ ಸ್ಟೋರ್ ಮಾಡ್ಕೊಳ್ಬಹುದು. ಈ ರೀತಿ ಇದೆ. ಮತ್ತೆ ಈ ಕಡೆ ನೋಡಿದ್ರೆ ಅಲ್ವಾ, ಮತ್ತೆ ಇಲ್ಲಿ ನೋಡಿ ವೆಜಿಟಬಲ್ ಬಾಕ್ಸ್ ಇದೆ ಫ್ರೆಂಡ್ಸ್. ತುಂಬಾನೇ ದೊಡ್ಡದಿದೆ ವೆಜಿಟಬಲ್ ಬಾಕ್ಸ್ ಕೂಡ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಷ್ಟು ದೊಡ್ಡದಾಗಿದೆ. ಇಲ್ಲಿ ಫುಲ್ ನಾವು ತುಂಬಿಸಿಟ್ಕೊಳ್ಬಹುದು ಈ ರೀತಿ. ಹಾಗೆ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಒಂದು LED ಲೈಟ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ನೋಡಿ, ನಾವು ತುಂಬಾ ಹೊತ್ತು ಈ ರೀತಿ ಫ್ರಿಡ್ಜ್ ಅನ್ನ ಓಪನ್ ಇಟ್ರೆ ನೋಡಿ, ನೀವು ಕೇಳ್ತಾ ಇರ್ಬೋದು ಬೀಪ್ ಸೌಂಡ್ ಬರ್ತಾ ಇದೆ ಇದು. ಮತ್ತೆ ಮಕ್ಕಳು ಫ್ರಿಡ್ಜ್ ಓಪನ್ ಮಾಡಿ ಇಟ್ರು ಕೂಡ ನಮ್ಗೆ ಗೊತ್ತಾಗುತ್ತೆ ಆಗ. ನೋಡಿ ಡೋರ್ಗಿರೋಂತ ಕಂಪಾರ್ಟ್ಮೆಂಟ್ ಕೂಡ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದೀವಿ. ಸೊ ಚೆನ್ನಾಗಿ ವಿಡ್ತ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಆರಾಮಾಗಿ ಇಲ್ಲಿ ಎಷ್ಟು ಬೇಕಾದ್ರೂ ಐಟಮ್ಸ್ ಗಳನ್ನ ನಾವು ಇಟ್ಕೊಳ್ಬಹುದು. ಸೊ ಇದೊಂದು ಫುಲ್ ಲೆಂತ್ ಇದೆ, ಮತ್ತೆ ಇದೆಲ್ಲ ಶಾರ್ಟ್ ಅಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಮತ್ತೆ ನೀವು ನೋಡ್ಬೋದು ಇದ್ರ ಒಳಗಡೆಗೆ ನಾನು ಈ ರೀತಿ ಫೋಮ್ ಶೀಟ್ ಅನ್ನ ಹಾಕೊಳ್ತಾ ಇದ್ದೀನಿ. ಅಂದ್ರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಈಸಿ ಆಗುತ್ತೆ ಹೇಳ್ಬಿಟ್ಟು ನಾನು ಈ ರೀತಿ ಹಾಕೊಂಡಿದ್ದೀನಿ. ಇಲ್ಲ ಅಂದ್ರೆ ನೀವು ಈ ರೀತಿ ರಿಮೂವ್ ಮಾಡಿದ್ರೆ ಹೀಗಿರುತ್ತೆ. ಈಗ ನೋಡಿ, ನಾವು ಮೇಲ್ಗಡೆ ಏನೇನಿದೆ ಅಂತ ನೋಡ್ಕೊಂಡು ಬಂದಾಯ್ತಲ್ವಾ. ಹಾಗೆ ನೋಡಿ ಫ್ರೆಂಡ್ಸ್, ಇನ್ನೊಂದು ಮೇನ್ ಅಂದ್ರೆ ಇಲ್ಲಿ ಕೆಳಗಡೆಗೆ ಇದನ್ನ ಫ್ರೀಸರ್, ಡೀಪ್ ಫ್ರೀಸರ್ ಏನ್ ನಾವು ಮಾಮೂಲಾಗಿ ಯೂಸ್ ಮಾಡ್ತೀವಿ ಅಲ್ವಾ, ಅದು ಕೆಳಗಡೆಗೆ ಕೊಟ್ಟಿದ್ದಾರೆ. ಮತ್ತೆ ನೋಡಿ ಇಲ್ಲಿ ಐಸ್ ಟ್ರೇ ಇದೆ, ಮತ್ತೆ ಫುಲ್ ದೊಡ್ಡದಾಗಿದೆ ಫ್ರೆಂಡ್ಸ್. ನಾವು ಐಸ್ ಇದಕ್ಕೆಲ್ಲ ಏನ್ ಬೇಕಾದ್ರೆ ಅಲ್ಲಿ ಇಟ್ಕೊಂಡು ಡೀಪ್ ಫ್ರೀಸ್ ಅಲ್ಲಿ ಏನ್ ಬೇಕಂದ್ರೆ ಅದನ್ನ ಸ್ಟೋರ್ ಮಾಡ್ಕೊಳ್ಬಹುದು. ಮಾಮೂಲಾಗಿ ನಾವು ಡೀಪ್ ಫ್ರೀಸರ್ ಅನ್ನ ಮೇಲ್ಗಡೆ ನೋಡಿರ್ತೀವಿ ಅಲ್ವಾ, ಇದರಲ್ಲಿ ಬಾಟಮ್ ಕೊಟ್ಟಿದ್ದಾರೆ. ಅಂದ್ರೆ ನಮ್ಗೆ ಏನಾಗುತ್ತೆ, ತುಂಬಾ ಏಜ್ ಆದವ್ರಿಗೆ ಎಲ್ಲ ನಮ್ಗೆ ವೆಜಿಟೇಬಲ್ಸ್ ಎಲ್ಲ ತಗೊಳ್ಳೋದಕ್ಕೆ ಏನಾಗುತ್ತೆ, ಕೆಳಗಡೆ ಫುಲ್ಲಿ ಬಗ್ಗಿ ತಗೊಳ್ಬೇಕಾಗತ್ತೆ ಅಲ್ವಾ ಮಾಮೂಲಿ ಫ್ರಿಡ್ಜ್ ನಲ್ಲಾದ್ರೆ. ಇದ್ರಲ್ಲಾದ್ರೆ ಏನಾಗುತ್ತೆ ಅಂದ್ರೆ ಮೇಲ್ಗಡೆ ಕೊಟ್ಟಿದ್ದಾರೆ ವೆಜಿಟೇಬಲ್ ಬಾಕ್ಸ್ ಅನ್ನ. ಸೊ ನಾವು ಆರಾಮಾಗಿ ಅಲ್ಲಿ ತೆಕ್ಕೊಳ್ಬಹುದು. ಇಲ್ಲಿ ನಮ್ಗೆ ಡೈಲಿ ಏನು ಅಷ್ಟೇ ನಾವು ಯೂಸ್ ಮಾಡಲ್ಲ ಅಲ್ವಾ. ಸೊ ಈ ರೀತಿ ಇದು ತುಂಬಾ ಹೆಲ್ಪ್ ಆಗತ್ತೆ ಹೇಳ್ಕೊಂಡು ನಾವು ಈ ರೀತಿ ಇರೋದನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಮತ್ತೆ ಇಲ್ಲಿ ನೀವು ನೋಡ್ಬೋದು ಕೂಲಿಂಗ್ ಅನ್ನ ನಾವು ಜಾಸ್ತಿ ಮಾಡ್ಕೊಳ್ಬಹುದು. ಮತ್ತೆ ಐಸ್ ಅನ್ನು ಅಷ್ಟೇ ಫ್ರೆಂಡ್ಸ್, ಈ ರೀತಿ ನಾವು ಟರ್ನ್ ಮಾಡಿದ್ರೆ ಕೆಳಗಡೆ ಟ್ರೇ ನಲ್ಲಿ ಐಸ್ ಬರುತ್ತೆ. ಸೊ ನಾವು ಐಸ್ ತೆಗಿಯೋ ಕಷ್ಟ ಕೂಡ ಇಲ್ಲ, ತುಂಬಾ ಸುಲಭವಾಗಿ ಐಸ್ ಅನ್ನ ರಿಮೂವ್ ಮಾಡ್ಕೊಳ್ಬಹುದು. ಈ ರೀತಿ ಇದೆ. ಫ್ರೆಂಡ್ಸ್ ಇಲ್ಲಿ ಕೆಲವಷ್ಟು ಬಟನ್ಸ್ ಗಳಿವೆ.
ಸೊ ಇನ್ವರ್ಟರ್ ಇದೆ, ಮತ್ತೆ ಫ್ರಿಡ್ಜ್ ಅಂದ್ರೆ ಮಾಮೂಲಾಗಿ ನಾವು ಫ್ರಿಡ್ಜ್ ಅನ್ನ ಹೇಗೆ ಯೂಸ್ ಮಾಡ್ತೀವಿ ಅಲ್ವಾ ಆ ರೀತಿ ಯೂಸ್ ಮಾಡ್ಕೊಳ್ಬಹುದು. ಕೆಳಗಡೆ ಫ್ರೀಸರ್ ಮತ್ತೆ ಇಲ್ಲಿ ಫ್ರಿಡ್ಜ್ ಹೇಳ್ಕೊಂಡು. ಬಟ್ ಇನ್ನೊಂದು ಬೆಸ್ಟ್ ಆಪ್ಷನ್ ಹೇಳ್ತಾ ಇದೀನಿ ಕೇಳಿ ಫ್ರೆಂಡ್ಸ್, ಫ್ರೀಜರ್ ಅಂತ ಇದೆ. ಇದನ್ನ ನೀವು ಒಂದು 3 ಸೆಕೆಂಡ್ಸ್ ಪ್ರೆಸ್ ಮಾಡಿ ಹಿಡ್ಕೊಂಡ್ಬಿಟ್ರೆ ಏನಾಗುತ್ತೆ, ಕೆಳಗಡೆದು ಕೂಡ ನೀವು ಫ್ರಿಡ್ಜ್ ತರನೇ ಯೂಸ್ ಮಾಡ್ಕೊಳ್ಬಹುದು. ಈ ಆಪ್ಷನ್ ತುಂಬಾನೇ ಹೆಲ್ಪ್ ಆಗುತ್ತೆ. ಕೆಲವೊಂದ್ಸರಿ ನಮ್ಗೆ ಫಂಕ್ಷನ್ ಗಳಿದ್ದಾಗ ಇಲ್ಲ ಕೆಲವು ಐಟಮ್ಗಳೆಲ್ಲ ತುಂಬಾ ಜಾಸ್ತಿ ಇರ್ತವೆ ಅಲ್ವಾ ನಮ್ಗೆ ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ಅಂತ ಟೈಮ್ ನಲ್ಲಿ ನಾವು ಫ್ರೀಸರ್ ಅನ್ನ ಕೂಡ ಫ್ರಿಡ್ಜ್ ಆಗಿ ಯೂಸ್ ಮಾಡ್ಕೊಳ್ಬಹುದು. ಇದು ತುಂಬಾ ಬೆಸ್ಟ್ ಆಪ್ಷನ್ ಅಂತ ಅನ್ಸ್ತು ನಮ್ಗೆ. ಮತ್ತೇನಂದ್ರೆ ಆಟೋ ಸೆಟ್ ಅಂತ ಇದೆ. ಆಟೋ ಸೆಟ್ ಅಂದ್ರೆ ಮಾಮೂಲಾಗಿ ನಾವು ಹೇಗೆ ಯೂಸ್ ಮಾಡ್ತೀವಿ ಆ ರೀತಿ ಮಾಡ್ಕೊಳ್ಬಹುದು. ಮತ್ತೆ ಕೂಲು ಅಷ್ಟೇ ಫ್ರೆಂಡ್ಸ್, ಪವರ್ ಕೂಲ್ ಅಂತ ಇದೆ, ಮತ್ತೆ ಟರ್ಬೋ ಐಸಿಂಗ್ ಅಂತ ಇದೆ. ಸೊ ನಿಮ್ಗೆ ತುಂಬಾ ಬೇಗ ಕೂಲ್ ಆಗ್ಬೇಕು ಅಂತಂದ್ರೂ ನೀವು 1 ಅವರ್ ಅಲ್ಲೇನೆ ಐಸ್ ಕೂಡ ರೆಡಿ ಆಗೋದಕ್ಕೆ ಆ ರೀತಿ ಕೂಡ ಸಿಸ್ಟಮ್ ಇದೆ ಇದರಲ್ಲಿ. ಸೊ ತುಂಬಾ ಜಾಸ್ತಿ ಬೇಕಂದ್ರೆ ಜಾಸ್ತಿ ನೀವು ಕೂಲ್ ಕೂಡ ಅದರಲ್ಲಿ ಮಾಡ್ಕೊಳ್ಬಹುದು. ಸೊ ಟರ್ಬೋ ಐಸಿಂಗ್ ಅಂತ ಕೂಡ ಆಪ್ಷನ್ ಇದೆ, ಮತ್ತೆ ಚೈಲ್ಡ್ ಲಾಕ್ ಕೂಡ ಇದೆ. ಸೊ ಇದಿಷ್ಟು ಈ ಫ್ರಿಡ್ಜ್ ಫೀಚರ್ಸ್ ಅಂತ ಹೇಳ್ಬೋದು. ಮತ್ತೆ ಫ್ರಿಡ್ಜ್ ಅನ್ನೆಲ್ಲ ಹೇಗೆ ಆರ್ಗನೈಸ್ ಮಾಡಬೇಕು ಹೇಳೋದನ್ನ ನಾನು ಇನ್ನೊಂದು ಸಪರೇಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೇನಂದ್ರೆ ಮತ್ತೆ ಇದಕ್ಕೆ 2 ಸ್ಟಾರ್ ಅನ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತೇನಂದ್ರೆ ಇದು 295 ಯೂನಿಟ್ ಬರುತ್ತೆ 1 ಇಯರ್ಗೆ. ಸೊ ನಮ್ಗೆ ಪವರ್ ಸೇವಿಂಗ್ ಕೂಡ ಆಗುತ್ತೆ ಅಂತ ಹೇಳ್ಬೋದು ಈ ಫ್ರಿಡ್ಜ್ ಅಲ್ಲಿ. ಮತ್ತೆ ಇದು 445 ಲೀಟರ್ದು ಫ್ರಿಡ್ಜ್. ಸೊ ತುಂಬಾ ದೊಡ್ಡದಿದೆ, ನಾನು ಆಗ್ಲೇ ಹೇಳಿದೆ ನನ್ಗಿಂತ ಇಷ್ಟು ಹೈಟ್ ಇದೆ. ಸೊ ತುಂಬಾ ಯೂಸ್ ಆಗುತ್ತೆ, ಮತ್ತೆ ಯೂಸ್ ಮಾಡಿ ಕೂಡ ಆಮೇಲೆ ನಾನು ಇನ್ನೊಂದಿನ ಹೇಗೆ ಇದೆ ಫ್ರಿಡ್ಜು ಅಂತೆಲ್ಲ ನಿಮ್ಗೆ ರಿವ್ಯೂ ಕೂಡ ಕೊಡ್ತೀನಿ. ಲಾಸ್ಟ್ ಅಲ್ಲಿ ಈ ಫ್ರಿಡ್ಜಿನ ಬೆಲೆ ಎಷ್ಟು ಹೇಳೋದನ್ನ ಕೂಡ ಹೇಳ್ತಾ ಇದ್ದೀನಿ. ಮತ್ತೆ ನೋಡಿ, ನೀವು ನೋಡ್ತಾ ಇರ್ಬೋದು ಬೇರೆ ಬೇರೆ ಆಪ್ಷನ್ಸ್ಗಳು ತುಂಬಾ ಇವೆ. ಮತ್ತೆ ಇನ್ನೊಂದು ಬೆಸ್ಟ್ ಆಪ್ಷನ್ ಅಂದ್ರೆ ಈ ಫ್ರಿಡ್ಜ್ ನಲ್ಲಿ ಹಾಲಿಡೇ ಮೋಡ್ ಇದೆ ಫ್ರೆಂಡ್ಸ್. ನೀವೇನಾದ್ರೂ ಹಾಲಿಡೇಸ್ ಅಲ್ಲಿ ಫ್ರಿಡ್ಜ್ ಅಂದ್ರೆ ಆನ್ ಇಟ್ಟು ಹೋದ್ರೆ ತುಂಬಾ ಪವರ್ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಅಲ್ವಾ. ಬಟ್ ನಮ್ಗೆ ಆಫ್ ಮಾಡಿಕ್ ಹೋದ್ರೆ ಅದೇನಾಗುತ್ತೆ, ಕೆಲವಷ್ಟು ಐಟಮ್ಗಳು ಇರ್ತವೆ, ಸೊ ಹಾಳಾಗ್ತವೆ ಅಂತ ಅನ್ಸುತ್ತೆ. ಸೊ ನೀವು ಹಾಲಿಡೇ ಮೋಡ್ ಅನ್ನ ಆನ್ ಮಾಡಿಟ್ರೆ ಜಾಸ್ತಿ ಪವರ್ ಕೂಡ ತಗೊಳ್ಳೋದಿಲ್ಲ, ಬಟ್ ಒಳಗಡೆ ನಾವು ಇಟ್ಟಿರೋಂತ ಐಟಮ್ಗಳು ಕೂಡ ಹಾಳಾಗೋದಿಲ್ಲ. ಪ್ರೈಸ್ ಎಷ್ಟು ಅಂತ ಹೇಳಿಲ್ಲ ಅಲ್ವಾ ಫ್ರೆಂಡ್ಸ್, ಈಗ ಹೇಳ್ತಾ ಇದ್ದೀನಿ. ಆಕ್ಚುಲಿ ಹಬ್ಬದ ಡಿಸ್ಕೌಂಟ್ ಎಲ್ಲ ಸೇರಿ ನಮ್ಗೆ ಇದು ಫೈನಲ್ ಆಗಿ 52,000ಗೆ ಸಿಕ್ತು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಸ್ಗಳು, ಒಳ್ಳೊಳ್ಳೆ ರೆಸಿಪಿಗಳು, ಒಳ್ಳೊಳ್ಳೆ ಬ್ಲಾಗ್ಸ್ಗಳು, ಅನ್ಬಾಕ್ಸಿಂಗ್ ಗಳನ್ನ ನೀವು ನನ್ನ ಚಾನೆಲ್ ನಲ್ಲಿ ನೋಡ್ಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್.